ಸಂಭ್ರಮ. ನೋಡಲಿದು ಸಂಭ್ರಮ ಎದುವರನ ವರವನುನ ಬರಲು ಬರುವ ಸುದಿನ. ನೋಡಲಿದು ಸಂಭ್ರಮ. ಚಿತ್ರ ವಿಚಿತ್ರದು ಕೆತ್ತಿದ ಕಂಬ ತಳತಳಿಸುವುದು ಮನಕಿ ಭವನ. ಚಿತ್ರ ವಿಚಿತ್ರದು ಕೆತ್ತಿದ ಕಂಬ ತಳತಳಿಸುವುದು ಮನಕಿ ಭವನ. ಕೃಷ್ಣನ ಭವನವು ಎನಗೆ ಸೋಟಿಯೇ, ಕೃಷ್ಣನ ಅರಮನೆ ಎನಗೆ ಸೋಟಿಯೇ, ಕೃಷ್ಣನ ಅರಮನೆ ಎನಗೆ ಸೋಟಿಯೇ, ಕೃಷ್ಣನ ಅರಮನೆ ಎನಗೆ ಸೋಟಿಯೇ, ಕೃಷ್ಣನ ಅರಮನೆ ಎನಗೆ ಸೋಟಿಯೇ. ಕೃಷ್ಣನ ಅರಮನೆ ಎನಗೆ ಸೋಟಿಯೇ, ಕೃಷ್ಣನ ಅರಮನೆ ಎನಗೆ ಸೋಟಿಯೇ, ಕೃಷ್ಣನ ಅರಮನೆ ಎನಗೆ ಸೋಟಿಯೇ, ಕೃಷ್ಣನ ಅರಮನೆ ಎನಗೆ ಸೋಟಿ. ನೋಡಲಿದು ಸಂಭ್ರಮ ಎದುವರನ ವರವನುನು ಬರದು ಬರುವ ಸುದಿನ. ನೋಡಲಿದು ಸಂಭ್ರಮ. ಸಮಯವ ಸಾಗಿಸಿ ಶತ್ರುಗಳನ್ನು ಸದ ಪಡೆಯುವೆನೋ ಪಾಂಡು ಕುವರನು. ಸಮಯವ ಸಾಗಿಸಿ ಶತ್ರುಗಳನ್ನು ಸದ ಪಡೆಯುವೆನೋ ಪಾಂಡು ಕುವರನು. ಸೇರು ಸಮುದದಿ ಕೀರ್ತಿಯ ಪಡೆವೆ, ಸೇರು ಸಮುದದಿ ಕೀರ್ತಿಯ ಪಡೆವೆ, ಸೇರು ಸಮುದದಿ ಕೀರ್ತಿಯ ಪಡೆವೆ. ಸೇರು ಸಮುದದಿಯ ಕೀರ್ತಿಯ ಪಡೆಯುವೆ. ಸೇರು ಸಮುದದಿಯ ಕೀರ್ತಿಯ ಪಡೆಯುವೆ, ಸೇರು ಸಮುದದಿ ಕೀರ್ತಿಯ ಪಡೆವೆ, ಸೇರು ಸಮುದದಿ ಕೀರ್ತಿಯ ಪಡೆವೆ, ಸೇರು ಸಮುದದಿ ಕೀರ್ತಿಯ ಪಡೆವೆ. ನೋಡಲಿದು ಸಂಭ್ರಮ ಎದುವರನ ವರವನುನ ಬರಲು ಬರುವ ಸುದಿನ. ನೋಡಲಿದು ಸಂಭ್ರಮ, ನೋಡಲಿದು ಸಂಭ್ರಮ, ನೋಡಲಿದು ಸಂಭ್ರಮ. ಏನಿ ಭವನದ ಶೃಂಗಾರ ವೈಭವ. ವಿವಿಧ ಮನೆ ಮಕುಟ ಒಡ್ಡ ವೈಢೂರ್ಯಗಳೆಲ್ಲ ಅಲಂಕೃತಗೊಂಡು ಕೋಟಿ ಸೂರ್ಯ ಪ್ರಕಾಶದಂತೆ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಭವನ. ಎತ್ತ ನೋಡಿದರತ್ತ ಚಿತ್ತ ವಿಚಿತ್ರದ ಕಲ್ಪನೆಯಲ್ಲಿ ಸಾಲು ಗಂಬಗಳ ಸೊಬಗು, ನಕ್ಷತ್ರ ಪುಂಜಗಳಂತೆ ಸುಂದರ ವಿನ್ಯಾಸದ ಚಾತುರ್ಯದ ಚಮತ್ಕಾರ. ಏನಿ ನಯನ ಮನೋಹರ ಶಿಲಾಭಂಗಿಗಳು. ಅಧಾವ ಮಹಾಶಿಲ್ಪಿಯ ಕೈ ಚಳಕವು. ರಂಭ, ಊರ್ವಶಿ, ಮೇರಕೆ, ತಿಳೋತ್ತೆಮ್ಮೆಯರ ಸೌಂದರ್ಯವೇ ಸಮ್ಮಿಳಿತವಾಗಿ ಈ ಧರೆಗೆ ಬೆಳೆದಂತೆ ಭಾಸವಾಗುತ್ತಿರುವುದಲ್ಲ.
ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಒಳೆಯುವ ಕಣ್ಗಳು, ತೊಂಡೆ ಹಣ್ಣಿನಂತಹ ನಾಸಿಕ, ಮಧು ಚಂದ್ರನನ್ನೇ ಹೋಲಿಸುವ ಮಂದಹಾಸ, ಇವೆಲ್ಲವನ್ನು ಒಂದು ಬಾರಿ ನೋಡುತ್ತಾ ಇದ್ದರೆ ಈ ನನ್ನ ಮನದಲ್ಲಿ ಉಲ್ಲಾಸ ಉತ್ಸಾಹವನ್ನು ತುಂಬಿ ಒಂದು ಸಾರಿ ಹಾಗೆ ಬಿಗಿದಬ್ಬಲೆ ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ಸುಯೋಧನ, ಸುಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗ ಧೀಮಂತ ಪ್ರಚಂಡ ಕೌರವ, ರಣರಂಗ ಧೀಮಂತ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ಸುಯೋಧನ, ಸುಸ್ವಾಗತವಯ್ಯ ಸುಯೋಧನ, ಸ್ವಾಗತ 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 ನಂದನ, ಕೌರವೇಶ್ವರ,
ಮಾಧವ, ಈ ನಿನ್ನ ಮಾಯದ ಶೇರಗಾರವನ್ನು ನೋಡಿದ ಕ್ಷಣ ಬೆರಗಾಗುವನಲ್ಲ ಈ ಚಂದ್ರಕಲ ಚಕ್ರೇಶ್ವರ. ಸಸಾಗರ ಪೃಥ್ವಿಯನ್ನೇ ಶಾಸನ ಕೈಯುತ್ತಿರುವ ವಸುಂಧರೆಯರ ಕುವರ, ಗಾಂಧಾರಿ ದೇವಿ ಗರ್ಭ ಸಂಧ್ಯಾತ, ಶತ್ರು ಧ್ವಂಸ ದುರೀಣ. ಈ ಕೃಷ್ಣನ ಭವನಗಳು ನನ್ನ ಅರಮನೆಗಿಂತಲೂ ಈ ಕೃಷ್ಣನ ಮಂದಿರವು ಅದ್ಭುತವೇ, ಅತಿಶಯವೇ, ಶೋಭಾಯಮಾನವೇ. ಸಾರ್ಥಕಿ, ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಏನು? ಕೃಷ್ಣನು ನಿದ್ರಿಸುತ್ತಿರುವನೇ? ಕೃಷ್ಣ, ಮಾಧವ, ಇವನೆಂತಹ ಪುಣ್ಯ ಪುರುಷನಿವನಯ್ಯ. ರಾಜ್ಯ ಕೋಶಾದಿಗಳನ್ನೆಲ್ಲ ಅಣ್ಣನಾದ ಬಲಭದ್ರ ದೇವನಿಗೆ ಒಪ್ಪಿಸಿ ತಾನು ಮಾತ್ರ ರಾತ್ರಿಯರೆಲ್ಲ ಲಲ್ಲೆರೊಡನೆ ಸರಸ ಸಲ್ಲಾಪದಲ್ಲಿ ತೊಡಗಿ ಹಗಲಿನಲ್ಲಿ ನಿದ್ರಿಸುತ್ತಿರುವನಲ್ಲ. ನಿದ್ರಿಸಲಿ, ವಾದಕವಿಲ್ಲ. ಕಾರ್ಯ ಸಾಧನೆಗಾಗಿ ಬಂದ ನಾನು ಕಾಯಲೇಬೇಕಲ್ಲವೇ? ಸಾರ್ಥಕಿ, ನಿನ್ನಲ್ಲಿ ಒಂದು ಮಾತಿರಬಹುದು. ಏನದು ಕುರುರಾಜ? ಪಾಂಡವರಿಗೂ ನಮಗೂ ಯುದ್ಧವು ಸಂಭವಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಅದನ್ನು ಹೇಳುವುದನ್ನು ನಾವು ಸಾಧ್ಯವಿಲ್ಲ. ಏಕೆ? ಶ್ರೀಕೃಷ್ಣ ಪರಮಾತ್ಮನು ಯಾರ ಕಡೆ ಇರುವರೋ ನಾವು ಸಹ ಅವರ ಕಡೆಯೇ ಇರುವೆವು. ಸರಿಯಾಗಿ ಹೇಳಿದೆ ಸಾರ್ಥಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಯಾದವ ಸಮಸ್ತ ಸೈನ್ಯವೆಲ್ಲವೂ ನಮಗೆ ಸೇರಿದಂತಾಗುವುದಲ್ಲವೇ? ಬಲ ಸತ್ಯ ಪರಮಾತ್ಮ, ಈ ಪೀಠವನ್ನು ಕುಳಿತುಕೊಳ್ಳಿ. ಹಾಗೆ ಆಗಲಿ. ಅಸಂಭವ! ರಾಜಾದಿರಾಜ ಸಾದ ನಾಡು ಈ ದನ ಕಾಯುವ ಗೊಲ್ಲನ ಪದದಡಿಯಲ್ಲಿ ಕುಳಿತುಕೊಳ್ಳುವುದೇ ಅಸಂಭವ. ನನಗೆ ಉಚಿತವಾದ ಪೀಠ ಅದು ಮಾಧವ, ಮಧುಸೂದನ, ಈ ದೀನನ ಮೊರೆ
ದೀನರ ಸಲಹುವ ದಾನವ ವೈರಿ ದೀನರ ಸಲಹುವ ದಾನವ ವೈರಿ ಧ್ಯಾನವ ಮಾಡುವೆ ಕಯ ತೋರೋ ಹರಿಯೇ ಪರಮಾತ್ಮ ಧ್ಯಾನವ ಮಾಡುವೆ ಹರಿಯೇ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ ವಾಸುದೇವ ಕೇಶವ ನಿನ್ನಯ ನಾಮಾಮೃತವ ಪರಮಾತ್ಮ ಕೇಶವ ನಿನ್ನಯ ನಾಮಾಮೃತವ ನೆನೆಯುತ್ತೆ ಮರಿಸುತ್ತೆ ಈ ನನ್ನ ಜೀವ ನೆನೆಯುತ್ತೆ ಸ್ಮರಿಸುತ್ತೆ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆಯ ತಂದೆ ಎಂದಿಗೆ ಕರುಣಿಸಿ ಕಾಯುವೆಯ ತಂದೆ ನಿನ್ನ ನೋಡಲೆ ನಾವೋಡಿ ಬಂದೆ ವಾಸುದೇವ ನಿನ್ನ ನೋಡಲೆಂದು ನಾವೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ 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 ಸಾತ್ತಕಿ ಎಲ್ಲಿ ನನ್ನ ಪ್ರಾಣಸಕನು ಇನ್ನೆಲ್ಲಿಯ ನಿನ್ನ ಪ್ರಾಣಸಕನು ಏಕೆ ಏನಾಯ್ತು ಸಾತ್ತಕಿ ನಾನು ಅದನ್ನು ಹೇಳಲು ಸಾಧ್ಯವಿಲ್ಲ ನೀನೇ ನಿನ್ನ ಅರ್ಕೋಡು ಓಹೋ ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮುಂಚಿತವಾಗಿ ದ್ವಾರಕೆಯಲ್ಲಿ ಅರ್ಜುನ ನಿನ್ನ ಆಲಸ್ಯ ಪೌರುತ್ಯ ಫಲವಾಗಿ ದುರ್ಯೋಧನನಿಂದ ಶ್ರೀಕೃಷ್ಣನ ಆಶ್ರಯವನ್ನು ಪಡೆದಿರುವನು ಇದೆಂತಹ ವಿಳಂಬನೆ ಪಾರ್ಥ ಇದು ವಿಡಂಬನೆ ಅಲ್ಲ ಸಾತ್ತಕಿ, ಪಾಂಡವರ ದುರ್ದೈವ. ಅಥವಾ ನಾವುಗಳಾದರೂ ಮರುಗುವುದಾದ್ರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲ. ವಾಸುದೇವನ ಕೃಪಾದೃಷ್ಟಿ ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯ. ಯುಧಿಷ್ಠರನು 4 ಸಹೋದರರು ಮತ್ತು ಪಾಂಚಾಲಿ ಸಹಿತ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ಹೊರಡುವೆವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಇಲ್ಲಿಗೆ ಮೊದಲು ಬಂದಿರು. ಗುರು ಸನ್ನಿಧಿಗೂ ದೈವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಾವನಾರೂಪದ ಫಲಗಳು ಅವರಿಗೆ ದೊರಕುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇದು ಯುದ್ಧ ಕಾಲ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರಲ್ಲವೇ ನನ್ನಂತಹ ಹಲವು ರಾಜರುಗಳ ಸಹಾಯವು ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದತಳದಲ್ಲಿ ಕುಳಿತು 4 ಹಿತನುಡಿಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದನಾದ್ರೂ ಬಾ. ಈ ಸಾರಿ
ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನೆಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಉರಿತಿರುವುದನ್ನು ನಾನಿನ್ನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ನೀನು ಮರೆಯಬೇಡ. ನಾನು ಮರೆತಿಲ್ಲ. ಹೇ ಜನಾರ್ದನ, ಜಾಗರೀಕನಾಗು. ಶಬರಿಗ ಭಯವ ನಿತ್ತ ಪ್ರಭುವೆಯೇಳು ಭಕ್ತ ವಿಭೀಷಣನ ಕಾಯುವ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂಜಾಗೃತನಾಗಿ ಎನ ಮೊರೆ ಕೇಳ, ಎನ ಮೊರೆ ಕೇಳ ಪರಮ ಕೃಪಾಳು. ಪರಮಾತ್ಮ ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸಲೋಕದ ಭವ ಬಂಧನ, ನಿಗಿಸಲೋಕದ ಭವ ಬಂಧನ. ಓ ಸಿಂಧು ಶಯನ ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಗಿಂತ ಜಾಗೃತನಾಗು. ಪರಮಾತ್ಮ ವಾಸುದೇವ, ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಗಿಂತ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ನೀಗಿಸಲೋಕದ ಭವ ಬಂಧನ, ನೀಗಿಸಲೋಕದ ಭವ ಬಂಧನ. ಪರಮಾತ್ಮ ವಾಸುದೇವ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲಿ ಈ ಜಗವ ಬೆಳಗಿದೆ. ಪರಮಾತ್ಮ ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲಿ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಭಕ್ತಿಯ ಅಳಿಸಿ ಮೋಕ್ಷವ ನೀಡುವ ತಂದೆ. ಭೃಗು ಮುನಿ ದರ್ಪದ ಭಕ್ತಿಯ ಅಳಿಸಿ ಮೋಕ್ಷವ ನೀಡುವ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸಲೋಕದ ಭವ ಬಂಧನ, ನೀಗಿಸಲೋಕದ ಭವ ಬಂಧನ. ಪರಮಾತ್ಮ ವಾಸುದೇವ, ಪಾಂಡವರ ಆರಾಧ್ಯವರಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ. ಪಾಂಡವರ ಆರಾಧ್ಯವರಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು
ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ಕಾಯ್ದ ನೀನಂದು ಜನಾರ್ದನ. ತ್ವರಿತದಿ ಬಂದು ಕಾಯ್ದ ನೀನಂದು ಜನಾರ್ದನ. ಸಿಂಧು ಶಯನ ಸುಂದರವದನ ನೀಗಿಸಲು ಲೋಕದ ಭವಬಂಧನ. ನೀಗಿಸಲು ಲೋಕದ ಭವಬಂಧನ. ಓ ಸಿಂಧು ಶಯನ ಸುಂದರವದನ ಏಳು ಜನ ಜನಾರ್ದನ, ಜಾಗರೀಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸಿ ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ಕೊಡು. ಏಳು ಚಕ್ರಪಾಣಿ, ಏಳು. ಈ ಮೂರು ಲೋಕದ ಮಂಗಳವು ನಿನ್ನಲ್ಲೇ ಸೇರಿರುವುದು. ಯಾರು? ಧನಂಜಯ, ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಚೇಚೆ, ಚರಣದಡಿಯಲ್ಲಿ ಏಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠವಿಲ್ಲವೇ ಧನಂಜಯ? ಪರಮಾತ್ಮ, ನಿನ್ನ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ಕೌರವೇಶ್ವರ. ಓ, ಕೌರವೇಶ್ವರ, ಸೌಖ್ಯವೇ? ಸಮಾಚಾರವೇನು? ಬಂದವರು ನೀವಾದರೂ ಎಚ್ಚರಿಸಬಹುದಾಯ್ತಲ್ಲ. ಚಕ್ರವರ್ತಿ ಸಾರ್ವಭೌಮನಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲವೇ ಭಾವ? ಕೃಷ್ಣ, ಭಾವ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು. ನಿದ್ರಾ ವೇಷಧಾರಿಯಾದ ಹರಿಯು ನಿನ್ನನ್ನು ಎಚ್ಚರಿಸಲು ಅಸಾಧ್ಯ. ನಾನು ಬಂದಾಗ ನಿದ್ರೆ ಮಾಡುವವನಂತೆ ನಟಿಸಿ ತನ್ನ ಮಿತ್ರನು ಬಂದರನೆ ಎಚ್ಚೆತ್ತು ಕುಶಲೋಪರಿಯನ್ನು ವಿಚಾರಿಸಿದ ಬಳಿಕ ನನ್ನನ್ನು ವಿಚಾರಿಸುತ್ತಿರುವೆಯ? ಬಲೆ ಬಲೆ ಹೀ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರರು ಏಕಕಾಲದಲ್ಲಿ ಬಂದ ಕಾರಣ? ಕೃಷ್ಣ, ಕೌರವ ಪಾಂಡವರಳು ಭೀಕರ ಸಂಗ್ರಾಮ. ಕೃಷ್ಣ, ಭಾವ, ಕೌರವ ಪಾಂಡವರಳು ಭೀಕರ ಸಂಗ್ರಾಮ ವರದಿಂದಾಗಿರ್ಪುದೈ. ವರದಿಂದಾಗಿರ್ಪುದೈ ವಹಿಸುವುದು ನನ್ನ ಪಕ್ಷ. ಈ ವಹಿಸುವುದು ನಮ್ಮ ಪಕ್ಷ. ಸಂತಸದಿಂಪರ್ಪುದು ಮಾಧವ. ಕೃಷ್ಣ, ಪಾಂಡವರಿಗೆ ನಮಗೂ ಯುದ್ಧವು ಸಂಭವಿಸಿರಬೇಕು. ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವನು. ಏನು? ಕುರುಪಾಂಡವರಿಗೆ ಸಂಗ್ರಹವೇ? ಅರ್ಜುನ, ಪರಮಾತ್ಮ, ನೀನು ಸಹ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದಿರುವೆ ಎಂದು ತೋರುವುದು. ಹೌದು ಪರಮಾತ್ಮ.
ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಭಾವ, ವಾಸುದೇವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡನು. ಆದುದರಿಂದ ಇಬ್ಬರಿಗೂ ಸಹಾಯ ಮಾಡುವೆನು. ಆದರೆ ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಭಾವ. ಅದೇನು ನಿನ್ನ ಸಲಹೆ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಭಾವ. ನೀ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲವ ಮಾನವ ಆಸೆಯೇಕೋ ನಂತರ ನೀರಾ ಭರತ ಕಂಡ ಪ್ರಳಯ ಸಮರಸ ಅನುಚಿತ ಭರತ ಕಂಡ ಪ್ರಳಯ ರಾಮಯಾರಿಗೋ ರಾಮಯಾರಿಗೋ. ಸದಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಲಮಯಡಿ ಸದಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಲಮಯಡಿ ಬಂದು ಬಳಗದಿಂದ ಅಂದು ಬಲದರ ಕದಿಂದ ಮರಣ ಬೇಡ. ಮಾರಣ ಹೋಮ ಮಾಡಬೇಡ. ಭರತ ಕಂಡ ಪ್ರಳಯ ಸಂತಾಪದುರಿತ ದೇಶವರ್ಗೀಗಳ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯ ರಾಮಯಾರಿಗೋ ರಾಮಯಾರಿಗೋ ರಾಮಯಾರಿಗೋ. ಯುದ್ಧವು ಎಂತಹ ಅನರ್ಥಕಾರಿ ಎಂಬುದನ್ನು ನೀನು ಬಲ್ಲೆಯ? ಕೇವಲ ರಾಜ್ಯದ ಮೇಲಿನ ಆಸೆಯಿಂದ ಈ ಪವಿತ್ರವಾದ ಮಾತೃಭೂಮಿಯನ್ನು ರಕ್ತದ ಮಡುವಿನಲ್ಲಿ ತೋರಿಸುವೇಕೆ? ಪಾಂಡವರು ನೀವು ಸಹೋದರಲ್ಲವೇ ಭಾವ? ನೀವೀರ್ವರು ಅನ್ಯೂನ್ಯವಾಗಿ ಮೈತ್ರಿಯಿಂದ ಬಾಳುವುದು ನ್ಯಾಯವಲ್ಲವೇ ಭಾವ?
ಕೃಷ್ಣ, ಈ ನಿನ್ನ ವೇದಶಾಸ್ತ್ರ ನೀತಿಗಳನ್ನು ಹೆಚ್ಚಿನ ಪರಿಶ್ರಮ ನನಗೂ ತಿಳಿದಿರುವುದು. ಮೊದಲು ಈ ನಿನ್ನ ಉಪದೇಶವನ್ನು ಬಿಟ್ಟು ನಮಗೆ ಸಹಾಯವನ್ನು ಮಾಡು. ಓಹೋ, ಮುಂಬರುವ ಅನರ್ಥ ಕಾಲಗಳನ್ನೆಲ್ಲ ಎದುರಿಸಲು ನೀನು ಸಿದ್ಧನಾಗಿರುವೆ. ನನ್ನ ಮಾತುಗಳು ನಿನಗೆ ರುಚಿಸುವುದಿಲ್ಲ. ಹಾಗಲಿ ಬಾವ, ಇಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿರುವ ಬಲರಾಮ ಸಹಿತ ಅನ್ನೊಂದು ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನೂ ಆದ ನಾನು ಮತ್ತೊಂದು ಕಡೆ. ಈ ಎರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಿಮ್ಮನ್ನೇ ಅಪೇಕ್ಷಿಸುವೆನು. ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನು, ಇವನಿಂದ ನನಗಬೇಕಾಗುವ ಕಾರ್ಯವಾದರೆ ಏನು? ವಾಸುದೇವ, ಭಾವ, ನನಗೆ ಬಲರಾಮ ಸಹಿತ ಆಹಾ, 11 ಅಕ್ಷೋಹಿಣಿಯ ಸೈನ್ಯವೇ ಇರಲಿ. ಭಲೆ ಭಾವ, ಭಲೆ. ಪರಾಕ್ರಮಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಕೃಷ್ಣ, ಭಾವ, ಈ ನಿನ್ನ ಕಣ್ಸನ್ನೆಯ ಕಪಟ ನಾಟಕವನ್ನು ನಾನು ಅರಿದವನೆಂದು ಭಾವಿಸಿದೀಯಾ? ಬಳಿರೇ, ಏನಿದು ನಿನ್ನ ಕಣ್ಸನ್ನೆಯ ಕಪಟ ಮೋಸ? ಬಳಿರೇ, ಏನಿದು ನಿನ್ನ ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದ ಪ್ರಚಂಡ ರಕ್ತ ಕೋಡಿಯ ಮೃತ್ಯುತಾಂಡವನುತ್ಯ ನರೆಯ ರುದ್ರ ಸಿಂಹೋಧ ಧರಣಿಧಾಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕವಂ ಸಹಿಸಲಾರ. ರಣಧೋಲ್ ಆಯುಧವಂ ಧರಿಸದಿರೆ, ರಣಧೋಲ್ ಆಯುಧವಂ ಧರಿಸದಿರೆ, ಪಾಂಡು ಕುವರರಂ ನಿಂತು ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ನೀನು ಬಹು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹಳ ಮಮತೆಯಲ್ಲವೇ? ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಿದ್ಧ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ?
ಆ? ಏಕೆ ಸಾಧ್ಯ? ಬಾಧಕವಿಲ್ಲ ಕೃಷ್ಣ. ಈ ರಣರಂಗಗಳಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವನ್ನಿತ್ತಿರುವೆ. ಆ? ವಚನ ಭ್ರಷ್ಟನಾಗಬೇಡ, ಎಚ್ಚರಿಕೆ. ಭಾವ, ಮತ್ ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರದಿಂದಲೇ ಇರುವೆನು. ಮತ್ತೆ ನನ್ನ ನಿನ್ನ ಭೇಟಿ ಈಗ ಆ ಮಾತುಗಳೇಕೆ ಭಾವ? ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಮತ್ತೆ ನನ್ನ ನಿನ್ನ ಭೇಟಿ ಈತರ ರಥಿಕರ ಘೋಷಣೆಯಲ್ಲಿ ಆಗ ತೋರುವೆ ಆ ನಿನ್ನ ಪಾಂಡವರ ಸಹಸ್ರಗಳು. ನಾನಿನ್ನು ಸಮಯವಿಲ್ಲ, ನಾನಿನ್ನು ಬರುವೆನು. ಈ ದಿನ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣಸಖನೂ ಆದ ಶ್ರೀಕೃಷ್ಣ ಪರಮಾತ್ಮನು ನನ್ನ ರಥದ ಸಾರಥಿಯಾದನು. ಈಗ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಅರ್ಜುನ, ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ ಪಾರ್ಥ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಪರಮಾತ್ಮ, ನಾನು ಜಯವನ್ನು ಬಯಸಿ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದ್ದೇನು ಕೃಷ್ಣ. ಪರಮಾತ್ಮ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿನ್ನ ವರದಾಸ್ತ್ರಗಳು ನನ್ನ ರಥಾಶ್ವದ ರಜ್ಜುಗಳನ್ನು ನಡೆಯಲಿ. ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಾಪಿತವಾಗುವುದನ್ನು. ಅದು ಹೇಗೆ ಅರ್ಜುನ? ದೇವ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡಿರುವೆಲ್ಲ. ಅಂತಹ ದೈವತ್ವದ ಮಹಿಮೆ ಏನಿದೆ ಅರ್ಜುನ? ಪರಮಾತ್ಮ, ನನ್ನನಿಲ್ಲಲ್ಲಿ ಇಂದ್ರಜಲವೇಕೆ ಮಾಧವ? ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ, ಅರ್ಜುನ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ ಕಾತುರವೇ ತಗೆ ವಿಜಯ ಜಯ, ಕಾತುರವೇ ತಗೆ ವಿಜಯ. ಬಳಗಾಂಡಿಯೋ ದುಡದೆ ಎದೆಗೆಡದಿರುವುದಕ್ಕೆ ಕಡು ಮೀನ ನೀನೆನದೆ. ಎದೆಗೆಡದಿರುವುದಕ್ಕೆ ಕಡು ಮೀನ ನೀನೆನದೆ. ವೇತಕ್ಕೆ ವಿಜಯ ಜಯ, ಕಾತುರ ವೇತಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ.
ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಪರಮಾತ್ಮ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲರಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ನಯತವ ಸತತವು ನಾಮಯತಿ ಅನವರತವು ನಿನ್ನ ಬಿಡದಲೆ ಪೋರೆವೆ ಪರಮಾತ್ಮ ಅನವರತವು ನಿನ್ನ ಬಿಡದಲೆ ಪೋರೆವೆ ಮನದನು ಮಾನವ ಮನದನು ಮಾನವ ಬಿಡು ಬಿಡು ಪ್ರಿಯ ಸಗ ಮನದ ಅನುಮಾನವ ಬಿಡು ಬಿಡು ಪ್ರಿಯ ಸಗ ಮನದನು ಮಾನವ ಬಿಡು ಬಿಡು ಪ್ರಿಯ ಸಗ ಭಯವೇ ತಗೆಯೇನು ಸಾಧಿಸು ಕಾರ್ಯವ ಭಯವೇ ತಗೆಯೇನು ಸಾಧಿಸು ಕಾರ್ಯವ ಭಯವೇ ತಗೆಯೇನು ಚಾತುರವೇ ತಗೆ ಜಯ ಕರೆದೊಳು ಗಾಂಡೀವ ಜಯೋ ದುಡದಿ ಕರೆದೊಳು ಗಾಂಡೀವ ಬಿಡಿದಿಗೆಯೋ ದುಡದಿ ಎದೆಗೆಡೆದು ಜೋಕೆ ಕಡು ತೀರಲಿ ಎದೆಗೆಡೆದು ಜೋಕೆ ಕಡು ಕಾತುರವೇ ವಿಜಯ ವಿಜಯ ಅಂತೂ ಇಂತೂ ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡಿ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ಧನ್ಯನಾದೆನು ಪರಮಾತ್ಮ, ಧನ್ಯನಾದೆನು.
ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ ಹರಿಯೇ ಧನ್ಯನಾದೆನ ಮಾನ್ಯನಾದೆ ಇಂದು ತಮ್ಮ ತವ ಕರುಣೆಯ ಬಲದಿ ಧನ್ಯನಾದೆನ ಹರಿಯೇ ಧನ್ಯನಾದೆನ ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೇವಯ್ಯ ನಾವು ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೇವಯ್ಯ ನಾವು ಪರಿಹರಿಸಿ ಕಾಯೋ ಪ್ರಭುವೇ ಚರಣದೊಳು ಶಿರವಾಯಿಡುವೆ ಪರಮಾತ್ಮ ಪರಿಹರಿಸಿ ಕಾಯೋ ಪ್ರಭುವೇ ಚರಣದೊಳು ಶಿರವಾಯಿಡುವೆ ಧನ್ಯನಾದೆನ ಹರಿಯೇ ಧನ್ಯನಾದೆನ ಪರಮಾತ್ಮ ಕದನದೊಳು ಕುರುಪತಿ ಜಯವ ಅದ ಗೆಡಿಸಿ ಗೆಲುವಾದರುವೆ ನಾವು ಪರಮಾತ್ಮ ಕದನದೊಳು ಕುರುಪತಿ ಜಯವ ಅದ ಗೆಡಿಸಿ ಗೆಲುವಾದರುವೆ ನಾವು ಮಾಧವನ ನೀ ನಮಗೊಲಿನು ಸಾರಥಿಯ ಭಾರವ ವಹಿಸಿದೆಯ ಪರಮಾತ್ಮ ಮಾಧವನ ನೀ ನಮಗೊಲಿನು ಸಾರಥಿಯ ಭಾರವ ವಹಿಸಿದೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ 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 ಅರ್ಜುನ, ಪರಮಾತ್ಮ ನಾನಿನ್ನು ಬಂದು ಬಹಳ ವೇಳೆ ಆಯಿತು. ಇಲ್ಲಿ ನಡೆದ ಸಮಾಚಾರಗಳನ್ನು ನಿಮ್ಮ ಅಣ್ಣಂದರಿಗೆ ತಿಳಿಸು. ಹಾಗೆ ಆಗಲಿ ಪರಮಾತ್ಮ. ಇನ್ನು ನನಗೆ ಸರಿ ಸಮಾನವಾಗಿ ನಿಲ್ಲಬಲ್ಲ ವೀರರು ನೀರರು ಅದಾವನಿರವರು ಯುದ್ಧ ಕ್ಷೇತ್ರ ಇದು ಕುರುಕ್ಷೇತ್ರ. ಯುದ್ಧ ಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರು ಯುದ್ಧ ಕ್ಷೇತ್ರ ಇದು ಧರ್ಮ ಕ್ಷೇತ್ರ. ಯುದ್ಧ ಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಳು ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ ಇದು ಧರ್ಮ ಕ್ಷೇತ್ರ. ಭೀಮನನ್ನು ವಧಿಸಲು ಸಹೋದರಿರುವನು, ಕರ್ಣನಿರುವನು, ಮಿತ್ರ ಕರ್ಣನಿರುವನು. ಭೀಮನನ್ನು ವಧಿಸಲು ಸಹೋದರಿರುವನು, ಪಾರ್ಥನ ಶಿರ ಹಾರಿಸಲು ಕರ್ಣನಿರುವನು, ಮಿತ್ರ ಕರ್ಣನಿರುವನು. ಯುದ್ಧ ಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಳು ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ. ಯಾದವ ಗವರಣ್ಯ ಕೃಷ್ಣನಿಂದ ಪಡೆದ ನಾದು ಯಾದವ ಸೈನ್ಯ. ಧ್ವಂಸ ಓಡಿ ಬಿಡುವೆನು ಆ ಪಾಂಡವ ಸೈನ್ಯ. ಇದು ಪಾಂಡವ ಸೈನ್ಯ.
ಯುದ್ಧ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಲು ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಇದು ಧರ್ಮಕ್ಷೇತ್ರ. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು, ತಣ್ಣನೆ ಗಾಳಿಯು ಬಿಸಿಯಾಯಿತು. ತಣ್ಣನೆ ಗಾಳಿಯು ಬಿಸಿಯಾಯಿತು. ಒಡಲೆ ಬಾಡಿದ ವಾಯಿದು, ಒಡಲೆ ಬಾಡಿದ ಹೂವಾಯಿತು. ನನ್ನಾಣಿ ಈ ಬೇಗೆ ನಾ ತಾಳೆನು ಸ್ವಾಮಿ, ನನ್ನಾಣಿ ಈ ಬೇಗೆ ನಾ ತಾಳೆನು. ಸುಖದ ಮೇಲೆ ಅನಲದಾರಿ ಬೇಗ ಸ್ವಾಮಿ. ದೇವಿ ಪ್ರಾಣೇಶ್ವರ ದೇವಿ ಕಾಂತವಾ ಬೇಗ. ಪ್ರಿಯ ರುಕ್ಮಿಣಿ ಪ್ರಿಯ ಬಾ ಬೇಗ ನರಮೋ ಕಾಂತವಾ ಬೇಗ ನರಮೋ. ಸ್ವಾಮಿ ಬಾ ಬೇಗ, ರಮಣ ಬಾ
ಮಗ ಸಮ ಗ ಮ ಗ ಮ ಧನಿ ಸ ಧನಿ ಸ ನಿ ಗ ಮ ಗ ಗ ಮ ಗ ಮ ಧನಿ ಸ ಗ ಸ ಸ ನಿ ಸ ನಿ ಗ ನಿ ಗ ಮ ಗ ಮ ಗ ಗ ಸ ನಿ ಸ ನಿ ಗ ನಿ ಗ ಮ ಗ ಮ ಧನಿ ಸ ಗ ಮ ಧನಿ ಸ ಸ ಗ ಮ ಧನಿ ನಿ ಮ ಆನಂದವೇ ಓ ಭಾವಿನಿ ಏನಿ ಸಂಭ್ರಮದಿಂದಲೇ ಬರುತ್ತಂದರೆ ಏನಿ ಜನದ ಎಲ್ಲಿ ಒಂದೋದ ಏನಿ ವಿನೋದ ಏನಿರುತ್ತ ಮೋದ ಏನಿ ಮೌನ ಜನದ ಎಲ್ಲಿ ಒಂದೋದ ಏನಿ ವಿನೋದ ಏನಿ ಸಂಭ್ರಮದಿಂದವ ಹೊರಚಲ್ಲವೇ ಏನಿ ಮಗದ ಮಾಮ ನೀ ಸನಿ ನೀ ಸಾಸ ಗನಿ ಸಾ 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 ಮಗದ ಮಾಮ ನೀ ಸನಿ ಸಾಸ ಗನಿ ಸಾ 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 ಮಗದ ಮಮ ನೀ ಸನಿ ಸಾಸ ಗನಿ ಸಾ ಸಾ ಮಗದ ಮಮ ನೀ ಸನಿ ಸಾಸ ಗನಿ ಸಾ ಸಾ ಸನಿ ಸಗ ಸನಿ ಸನಿ ಗನಿ ಗದ ಮದ ಮಮ ಸಗ ಸನಿ ಸನಿ ಗಮದನಿ ಸ ಗಮದನಿ ನಾನ ರಾಗದ ನಾನ ಭಾವದ ನಾನ ಸೊಬಗಿನ ಬದಲಯ ನರ್ತನದಿ ನಾನ ರಾಗದ ನಾನ ಭಾವದ ನಾನ ಸೊಬಗಿನ ಬದಲಯ ನರ್ತನದಿ ಆನಂದದ ಸುದಯ ಆನಂದದ ಸುದಯ ಬೀರುವ ಸುಂದರಿಯೇ ಆನಂದದ ಸುದಯ ಬೀರುವ ಸುಂದರಿಯೇ ಅದು ಮಾಧುರಿ ಸುಗುಣಾಗರಿ ಸುರ ಸುಂದರಿ ಅದು ಮಾಧುರಿ ಸುಗುಣಾಗರಿ ಸುರ ಸುಂದರಿ ಮಧುರದ ರಂಗ ಸುನಾದ ಬೀರುವ ಮಧುರದ ರಂಗ ಸುನಾದ ಬೀರುವ ಏನಿ ಸಗಮದನಿ ಏನಿ ಸಗಮದನಿ ಏನಿ ಮದನಿ ಓ ಭಾವಿನಿ
ದೇವಿ. ಹಾಗಾದರೆ ಯುದ್ಧವು ನಿಶ್ಚಯವಾಯಿತೆ. ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿದಾಡುವುದೆಂದು. ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವಿಂದು ಅನಿವಾರ್ಯ. ಆದರೆ ಇದು ಎಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಎಲ್ಲೆಲ್ಲಿಯೂ ಆಗದ ಅಚಿತ್ಯ ಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ, ಕೃತವರ್ಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ 7 ಅಕ್ಷೋಹಿಣಿ ಸೈನ್ಯ ಪಾಂಡವರು. ಈ ಯುದ್ಧವು ಮುಗಿದ ಮೇಲೆ ಮಾನವನ ಜೀವಂತ ರಾಶಿಯಲ್ಲಿ ಎಷ್ಟು ಜನ ಉಳಿಯುವವರೇ? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪಾಪಹಾರಿಣಿ ಧರಣಿ, ಪಾಪಹಾರಿಣಿ ಧರಣಿ, ಪಾಪಹಾರಿಣಿ ಧರಣಿ, ಪಾಪಹಾರಿಣಿ. ಧರ್ಮರಾಜ್ಯ ಸ್ಥಾಪನೆ ಧರ್ಮಯುಕ್ತ
ನಮ್ಮನ್ನು ಪ್ರಳಯಾವರ್ತದಿಂದ ರಕ್ಷಿಸು. ಆ ಧರ್ಮದ ಆಕ್ರಮಣದಿಂದ ಧರ್ಮವು ರೂಪಗೆಡದಂತೆ ಶಾಂತಿ ಸಂಧಾನಕ್ಕೊಮ್ಮೆ ಪ್ರಯತ್ನಿಸಬಹುದಲ್ಲವೇನು? ರುಕ್ಮಿಣಿ, ಸ್ವಾಮಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರಿಯತಮೆ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಅಬ್ಬಬ್ಬಾ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನವಾದ ಜಗತ್ತೊಂದನ್ನು ನಿರ್ಮಿಸಿದೆ. ನನ್ನ ಸಮರ ಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವುದು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರದರ್ಪದಿಂದ ಸುಸರ್ಜಿತನಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ನೆಡುವನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ ಮುಂತಾದ ಅನಗ್ಯ ಪುಷ್ಪಫಲಗಳನ್ನು ಜಗತ್ತಿಗೆ ಕೊಡುವುದು. ಸ್ವಾಮಿ, ದೇವಿ, ನಿಮ್ಮ ಸ್ಪರ್ಶಾಮೃತ ಸಂಜೀವಿನಿ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನೇ ಜಯಿಸಬಲ್ಲೆ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ ಸ್ವಾಮಿ? ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷ ಸ್ಪರ್ಶವಾದ ಅವಯವವನ್ನು ಛೇದಿಸದೆ ಹೊರತಾಗಿ ಮತ್ಯಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕಿಗೆ ಅಂತಹ ಅವ್ಯವಸ್ಥೆ ಉಂಟಾಗಿದೆ. ಪ್ರಮರ್ತರಾದ ಶಕ್ತಿಯ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮದ ಅಂಕುರವು ಕಾಣಿಸಿಕೊಂಡಿದೆ. ಅದೊಂದು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದೆ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರಿಯತಮೆ. ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿದೆ. ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಹುದಲ್ಲವೇ? ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಪ್ರಯತ್ನಿಸುವೆನು. ಆದರೂ ಈ ನನ್ನ ಕೊನೆಯ ಪ್ರಯತ್ನ ಕೂಡ ವಿಫಲವಾಗುವುದಿಲ್ಲ. ಪ್ರಯತ್ನಿಸಿ ನೋಡಿ ಸ್ವಾಮಿ, ಸಫಲಗೊಳ್ಳುವುದು. ಮುರಳಿಯ ಗಾನಕ್ಕೆ ಮನಸೋದೆಯ, ಮುರಳಿಯ ಗಾನಕ್ಕೆ ಮನಸೋದೆಯ, ಎನ್ನ ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋದೆಯ.
ಸ್ವಾಮಿ ದೇವಿ ಭಾರ ಪ್ರಿಯತಮ ಪ್ರಾಣೇಶ್ವರ ದೇವಿ ಭಾರ ಪ್ರಿಯತಮ ಬೆಳಿ ಭಾರ ಪ್ರಿಯತಮ ಚಂದಾದ ಚಂದ ಕಣ್ಣಾಸಿ ತುಂಬಿತಾರ ಚಂದಾದ ಚಲವಾಗಾರ ಕಣ್ಣಾಸಿ ತುಂಬಿತಾರ ಮನ ತಾರ ತಾರ ಪ್ರಿಯತಮ ವನರಾಜನಿ ಅನುವಾದ ಜಾಣೆ ಹಾಡುವ ಬಾವನರಲ್ಲಿ ವನರಾಜನಿ ಅನುವಾದ ಜಾಣೆ ಹಾಡುವ ಬಾವನರಲ್ಲಿ ಮುದ ಮೋಹ ತಾಳುವ ಸುರಲೀಲೆ ಹಾಡುವ ಮುದ ಮೋಹ ತಾಳುವ ಸುರಲೀಲೆ ಹಾಡುವ